ಹತ್ತು ಕಲ್ಪದಿ ಲವಣ ಜಲಧಿಯೊಳುತ್ತಮ ಶ್ಲೋಕನನೊಲಿಸಿ ಕೃತಕೃತ್ಯನಾಗಿ ಜಗತ್ಪತಿಯ ನೇಮದಿ ಕುಶಾಸ್ತ್ರಗಳ ಬಿತ್ತರಿಸಿ ಮೋಹಿಸಿ ದುರಾತ್ಮರ ನಿತ್ಯ ನಿರಯ ನಿವಾಸರೆನಿಸಿದ ಕೃತ್ತಿವಾಸಗೆ ನಮಿಪೆ ಶೇಷ ಪದಾರ್ಹನಹುದೆಂದು ನಮಾಮಿ ಕೃಷ್ಣಂ ಪ್ರವಿಲುಪ್ತತೃಷ್ಣಂ ಸ್ಮರಾಮಿ ಬಾಲಂ ಮನಸಾ ಸದಾಲಂ ಭಜಾಮಿ ದೇವಂ ದುರಿತೌಘದಾವಂ ದಯಾಭಿರಾಮಂ ದಯಿತಂ ನಿಕಾಮಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜ. ಶ್ರೀ ಹರಿಕಥಾಮೃತ ಸಾರ ದೇವತಾ ತಾರತಮ್ಯ ಸಂಧಿ ಪದ್ಯ 13. 10 ಕಲ್ಪದಿ ಲವಣ ಜಲಧಿಯೊಳುತ್ತಮ ಶ್ಲೋಕನ ಒಲಿಸಿ ಎಂಬ ಪದ್ಯದ ಮೂಲಕ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಮಹಾರುದ್ರದೇವರನ್ನೇ ಇನ್ನೂ ಸ್ತೋತ್ರ ಮಾಡ್ತಾರೆ. ಹಿಂದೆ ಶ್ರೀ ರುದ್ರದೇವರು ಲವಣ ಸಮುದ್ರದಲ್ಲಿ 10 ಕಲ್ಪಗಳ ಕಾಲ ಘೋರವಾದ ತಪಸ್ಸನ್ನು ಆಚರಿಸಿ ಪ್ರಸಕ್ತ ರುದ್ರ ಪದವಿಯನ್ನು ಪಡೆದವರು. ಕಲ್ಪ ಅಂದರೆ ಬ್ರಹ್ಮದೇವರ ದಿನಕಲ್ಪಗಳು ಅಂತ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ. 40 ದಿನಗಳ ಕಲ್ಪಗಳ ಪರ್ಯಂತ ಶ್ರೀ ವಾಯುದೇವರಲ್ಲಿ ಅಧ್ಯಯನ, ನಂತರ ರುದ್ರ ಪದವಿಗಾಗಿ 10 ದಿನ ಕಲ್ಪಗಳ ಪರ್ಯಂತ ಘೋರ ತಪಸ್ಸು. ಇದರಿಂದ ಮಹಾರುದ್ರದೇವರಿಗೆ ಉಗ್ರತಪ ಎಂಬ ಹೆಸರಾಯಿತು. ಲವಣ ಸಮುದ್ರದಲ್ಲಿ 10 ಕಲ್ಪಗಳ ಕಾಲ ಘೋರ ತಪಸ್ಸನ್ನು ಮಾಡಿ ಸರ್ವೋತ್ಕೃಷ್ಟನಾದ ಗುಣಪೂರ್ಣನಾದ ತಮ್ಮ ಉಪಾಸ್ಯ ಮೂರ್ತಿ ಸಂಕರ್ಷಣ ಮೂರ್ತಿಯನ್ನು ಒಲಿಸಿಕೊಂಡು ಆತನ ಅನುಗ್ರಹವನ್ನು ಸಂಪಾದಿಸಿದರು. ಆಚರಿಸಲ್ಪಟ್ಟ ತಪಸ್ಸಿನ ಕಾರ್ಯದಿಂದ ಕೃತಕೃತ್ಯರಾದರು. ನಂತರ ರುದ್ರ ಪದವಿಯನ್ನು ಅಲಂಕರಿಸಿ ಜಗತ್ಸ್ವಾಮಿಯಾದ ಶ್ರೀ ಪರಮಾತ್ಮನ ಆಜ್ಞೆಯಂತೆ ಮೋಹಕ ಶಾಸ್ತ್ರಗಳನ್ನು ರಚಿಸಿದರು. ತ್ವಂ ಚ ರುದ್ರ ಮಹಾಬಾಹೋ ಮೋಹಶಾಸ್ತ್ರಾಣಿ ಕಾರಯ ಅಂತ ಜಗನ್ನಾಥನ ಆದೇಶದಂತೆ ಶ್ರೀ ರುದ್ರದೇವರಿಗೆ ಎಲ್ಲ ಈ ಮಹಾನುಭಾವನಾದ ರುದ್ರನೇ, ನೀನು ರುದ್ರ ದೈತ್ಯರನ್ನು ಮೋಹಿಸುವುದಕ್ಕಾಗಿ ಮೋಹಕ ಶಾಸ್ತ್ರಗಳನ್ನು ಪಾಶುಪತಾದಿ ಶಾಸ್ತ್ರಗಳನ್ನು ರಚಿಸು ಅಂತ ಆಜ್ಞೆ ಇತ್ತ. ಅದರಂತೆ ಶ್ರೀ ರುದ್ರದೇವರು ಶಿವನೇ ಸರ್ವೋತ್ತಮನು ಎಂಬ ಜ್ಞಾನ ಉಂಟಾಗುವಂತೆ ದೈತ್ಯರ ಮನಸ್ಸಿನಲ್ಲಿ ನಿಯಾಮಕರಾಗಿ ಪ್ರೇರಿಸಿ ಅವರ ದುರ್ಗತಿಗೆ ಕಾರಣರಾದರು. ಪಾಶುಪತಾದಿ ಮೋಹಕ ಶಾಸ್ತ್ರಗಳು ಕೇವಲ ಅಸುರರ ಮೋಹನಾರ್ಥವಾಗಿ ಶ್ರೀ ರುದ್ರದೇವರಿಂದ ರಚಿಸಲ್ಪಟ್ಟವು. ಅಂತಹ ಮೋಹಕ ಶಾಸ್ತ್ರಗಳ ಅಧ್ಯಯನದ ದ್ವಾರ ತಮೋಯೋಗ್ಯರಾದ ದೈತ್ಯರು ಶಿವನೇ ಸರ್ವೋತ್ತಮನೆಂದು ತಿಳಿದು ತದನುಸಾರ ಉಪಾಸನಾ ಮಾಡ್ತಾ ಅಂತ್ಯದಲ್ಲಿ ಅಂಧ ತಮಸ್ಸನ್ನು ಹೊಂದುವರು. ಕುಶಾಸ್ತ್ರಗಳ ಪ್ರಚಾರದಿಂದ ದುರಾತ್ಮರ ಮೋಹ, ತದ್ವಾರ ನಿತ್ಯ ಶಾಶ್ವತ ಆದಂತಹ ನಿರಯ ನಿತ್ಯ ದುಃಖರೂಪವಾದ ಅಂಧ ತಮಸ್ಸು ಈ ನಿವಾಸ ಆ ದುರ್ಗತಿಗೆ ಪ್ರಾಪ್ತಿ. ಕೃತ್ತಿ ಎಂದರೆ ಚರ್ಮ. ಆನೆಯ ಚರ್ಮವನ್ನು ಹೊದ್ದಿದ್ದಾರೆ, ಹುಲಿಯ ತೊಗಲು ಹುಟ್ಟಿದ್ದಾರೆ. ಅಂತಹ ಗಜ ವ್ಯಾಘ್ರ ಚರ್ಮಧರರಾದ ಶ್ರೀ ರುದ್ರದೇವರು ಭಾವಿ ಶೇಷ ಪದಾರ್ಹರು. ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.